ಶ್ರೀಮಂತ ಧರ್ಮರಾಜನ ದೇವರೆಂದು ತಿಳಿದಿರುವ ಈ ಊರಿನ ಜನರಿಗೆ ನಾನಿಟ್ಟ ಬಾಂಬು ಸಿಡಿದಾಗಲೇ ಗೊತ್ತಾಗದು ಇದು ವಿಷಯ ತುಂಬಿದ ಶರಪವೆಂದು. ಆದರೆ ನನ್ನ ಎದುರು ನಿಂತು ಮಾತನಾಡುವ ಗಂಡು ಹುಟ್ಟಿಲ್ಲ, ಹುಟ್ಟುವುದೂ ಇಲ್ಲ. ಹಳ್ಳಿ ಜನರವನು ಮಳ್ಳು ಮಾಡಿ ಶ್ರೀಮಂತ ಧರ್ಮರಾಜನ ದೇವರೆಂದು ಪೂಜಿಸುವಾಗಿ ಮಾಡಲಿಲ್ಲ. ನನ್ನ ಹೆಸರು ಧರ್ಮರಾಜನೇ ಅಲ್ಲ. ಛೇ ಅವಮಾನ ರೀ ಸೌಕಾರ, ಅವಮಾನ. ಹುಟ್ಟಿ ಭೂಮಿ ಮೇಲೆ ಬಂದಾಗಿಂದ ಇಂಥ ಅವಮಾನ ಆಗಿತ್ತಿಲ್ರಿ. ಆ ಬಡ ಶಿವ ನನ್ನ ಮಾನ ಕಳೆದ್ರಿ ಸೌಕಾರ, ನನ್ನ ಮಾನ ಕಳೆದ. ಶೆಟ್ಟಿ ಹಾಗೆ ಹುಚ್ಚರಾಗೆ ಇದ್ದ ವಿಷಯ ನೇರವಾಗಿ ಹೇಳು. ಆ ಶಿವಪ್ಪ ಏನಾರ ಅಂದೇನು ಮತ್ತೆ? ಆ ಶಿವಪ್ಪ ಅಂದ ಮಾತಾರಿ ಸೌಕಾರ. ಏನಂದಿತ್ತು? ಬಡ ಭಿಕಾರಿ ನನ್ನ ಮಗ ಅಲ್ರಿ ಸೌಕಾರ, ಈಗ ಏನ್ ಅಂದಿರಿ ನೋಡ್ರಿ, ಅದೇ ಮಾತ ಬಡ ಭಿಕಾರಿ ನನ್ನ ಮಗ ಅಂದ್ರಿ ನಿಮ್ಗ. ಶೆಟ್ಟಿ, ನಾನು ತಿಂದ ಉಳಿದ ಅನ್ನದಗಳ ಮೇಲೆ ಜೀವನ ಮಾಡುತ್ತಿರುವ ಆ ನಾಯಿ ನನಗೆ ಈ ಧರ್ಮರಾಜನಿಗೆ ಮಗನು ಎಂದನೆ. ಅವನು ಬರಲಿ, ಅವನನ್ನು ತುಂಡು ತುಂಡಾಗಿ ಕತ್ತರಿಸಿ ನಮ್ಮನೆ ನಾಯಿ ಹಾಕುತ್ತೇನೆ. ಶೆಟ್ಟಿ, ಹೋಗಿ ಎಳ್ಕೊಂಡು ಬಾ ಬಡ ನಾಯಿಗಳನ್ನು. ಸೌಕಾರ, ನನಗ ಅಂತಿದ್ದು ಅನ್ನಲಾಕ್ ಬಿಡ್ರಿ, ಆದ್ರೆ ದೇವ್ರಂತ ಪೂಜಿಸುವ ನಿಮಗ ಅಂತಾನಲ್ರಿ ಮಗ ಅಂತಾನ್ರಿ ಸೌಕಾರ. ಇದನ್ನ ನೀವು ವಿಚಾರ ಮಾಡಬೇಕ್ರಿ. ಶೆಟ್ಟಿ, ಕೆರಳಿಸಬೇಡ, ಹಸಿದು ನಿಂತ ಸಿಹಿಯನನು ಬರುವ ದಾರಿನ ಕಾಯ್ತಾ ಇದ್ದೀನಿ ಆ ಬಡ ನಾಯಿಗಳನ್ನು. ಅಲ್ರಿ ಸೌಕಾರ, ಆ ಎಲ್ಲ ಬಿದ್ದ ಪಾಪದ ಪಿಂಡ ತಂದು ಇಲ್ಲಿ ಸಾಕ್ಯಾನಲ್ರಿ ಆ ಶಿವಪ್ಪ. ಆ ಮಗ ಏನ್ ಮೆರಿತಾನ ಗೊತ್ತೇನ್ರಿ? ಅಲ್ರಿ ಸೌಕಾರ, ಆ ಮಗ ನಿಮ್ಗೆ ಏನಂತ ಗೊತ್ತೇನ್ರಿ? ಏನಾಡಿತು ಆ ಬೀದಿಯ ಪಾಪದ ಪಿಂಡ? ಅಲ್ರಿ ಸೌಕಾರ, ನೀ ಬರ ಜಾಗ ನಿಮ್ ಸೌಕಾರ ಬಂದಿದ್ರ ನಾನು ಮೆಟ್ಟಿಲೆ ಸೀಳ್ತೀನಿ ಅಂದ್ರಿ ಸೌಕಾರ. ಹಾಗಂದ ಆ ಸುಳೆ ಮಗ ಶೆಟ್ಟಿ ನನ್ನ ಒಡಲಿಗೆ ಬೆಂಕಿ ಬಿದ್ದಂತೆವಾಯ್ತಲು. ಈ ಊರಲ್ಲಿ ನನ್ನ ನೆಲಕೊಂಡರೆ ನಾಯಿ ತರ ಹೋಗುತ್ತಿದ್ದ ನಾಯಿಗಳು ನನಗೆ ಎದುರಾದವೆ. ಎದುರಾದ ನಿಂತ ನಾಯಿಗಳನ್ನು ಇದೇ ನಾಯಿ ಎದಕ್ಕೆ ಕಂಬಕ್ಕೆ ಬಿಗಿದು ಮೈ ಚರ್ಮವನ್ನು ಸುಲೇಂಗೆ ಹೊಡೆದು ಈ ಊರಿಂದ ಹೊರಗೆ ಹಾಕಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ನಮಸ್ಕಾರ ಶ್ರೀಮಂತರಿಗೆ ನಮಸ್ಕಾರ. ಬೆಂಕಿ ಹತ್ತು ನಿನ್ನ ನಮಸ್ಕಾರಕ್ಕೆ. ಅದ್ಯಾವ ಮಾತಂತ ಆಡ್ತೀರಿ ಶ್ರೀಮಂತ್ರಿ? ಅದ್ಯಾವ ಮಾತಂತ ಆಡ್ತೀರಾ? ಮಾತು ಯಾವತ್ತೋ ಶಿವಪ್ಪ, ಸಾವಿರಾರು ಜನರು ನನ್ನ ಮನೆ ಮುಂದೆ ತುತ್ತು ಅನ್ನಕ್ಕೆ ಸಾಲಾಗಿ ತಿನ್ನುವಾಗ ಗಂಜಿಗೆ ಗತಿ ಇಲ್ಲದ ನೀರು ನನಗೆ ಸಿಕ್ಕಂತೆ ಮಾತನಾಡಿ ಅಂತೆ. ಹಿಂದೆ ಇರೋ ನಿನ್ನ ಮಗನ ಬೆಂಬಲೋ ಇಲ್ಲ ನಿನ್ನ ಬಡತನದ ಸ್ವಕ್ವ. ಇಲ್ರಿ ಶ್ರೀಮಂತ್ರಿ, ನಿಮಗೆಲ್ಲ ಹಾಗೆಲ್ಲ ಮಾತಾಡಕ್ಕಾಗುತ್ತಾ? ಹುಲಿಯಂತೆ ಇರುವರು ನೀವು, ಹಸುವಂತೆ ಇರುವರು ನಾವು. ಅದು ಮೀರಿ ನಿಮಗೇನಾದರೂ ಅನ್ನಕ್ಕಾಗುತ್ತಾ ಶ್ರೀಮಂತ್ರೆ?
ಅಂದ್ರೇನೋ ಶಿವಪ್ಪ, ನಾನು ಬಂದು ನಮ್ಮ ಸಾವುಕಾರ ಮುಂದೆ ಸುಳ್ಳು ಹೇಳಿದಂತೇನು? ಅಲ್ಲೋ ನಿನ್ನ ಮಗ ಏನ್ ಮಾತಾಡ್ದ? ಶೆಟ್ಟಿ ಯಾರಿಗೆ ಬಿಗಿರಲಿ, ನಿನ್ನಟ್ಟು ವಯಸ್ಸು ನಮ್ಮ ತಂದೆಗೂ ಆಗಿದೆ. ಮರಳಿ ಅಂದರೆ ದೂರವಾದಿತ್ತು. ಯಾಕೋ ಏನ್ ಮಾಡವ? ಶಿವನು ಅಂತೀನಿ, ರಾಮ್ಯಾನು ಅಂತೀನಿ, ಏನ್ ಮಾಡವ ಮಗನ? ಶೆಟ್ರ ಮುಂದೆ ಮಾತಾಡಿದ್ರೆ ಕಾಲಲ್ಲಿರೋ ಚಪ್ಲಿ ಕೈಗೆ ತೆಗೆದುಕೊಳ್ತೀನಿ. ಅಲ್ಲೇ ಅಲ್ಲವ ತಂಗಿ, ಹುಡುಗಿ ಏನ್ ಸ್ಟ್ರಾಂಗ್ ಐತ್ರಿ ಸಾವುಕಾರ. ಈ ಮೂರೂರು ಬಿಡ್ಬೇಡ್ರಿ ಈ ಮಕ್ಕಳನ್ನ. ಏನ್ ಮಾಡ್ತೀರಿ ಮಾಡ್ರಿ, ನೋಡ್ರಿ. ಗಡ್ಡೇನು ಹಿಂದಕ್ಕೆ ಬನ್ನಿ ಶಿವಪ್ಪ, ಇದು ಎರಡರಲ್ಲಿ ಒಂದು ತೀರ್ಮಾನ ಆಗಲೇಬೇಕು. ನಿನಗೆ ಕೊಟ್ಟ ಹಣ ಇಲ್ಲ ನಿನ್ನ ಹೆಣ, ವಿಚಾರ ಮಾಡು. ನೋಡ್ರಿ ಶ್ರೀಮಂತ್ರೆ, ನಮ್ಮ ಪರಿಸ್ಥಿತಿ ನಿಮಗೂ ತಿಳಿದಿದೆ. ಅದು ಅಲ್ಲದೆ ನಾನು ತಪ್ಪದೆ ನಿಮಗೆ ಮುಂದಿನ ಬೆಳಗ್ಗೆ ಹಣ ಕೊಡುತ್ತೇನೆ. ಅದು ಅಲ್ಲದೆ ನನ್ನ ಪ್ರಾಣದಿಂದ ನಿಮ್ಮ ಸಾಲ ಮುಟ್ಟುತ್ತಿದೆ ಅಂದ್ರೆ ಅದು ನಿಮ್ಮ ಕೈಯಲ್ಲಿದೆ ಶೆಟ್ರೆ, ನಿಮ್ಮ ಕೈಯಲ್ಲಿ. ಅಪ್ಪ ಏನಂತ ಆಡ್ತೀಯಪ್ಪ ಮಾತು? ನೀ ಶ್ರೀಮಂತರ ಹಣಕ್ಕಾಗಿ ಪ್ರಾಣ ಕೊಡಲು ನಾವೇನು ಕೈಯಲ್ಲಿ ಬಳಿ ತೊಟ್ಟಿಲ್ಲ. ಮುಂದಿನ ಪೀಕಿಯ ಕೊಡುತ್ತೇವೆ ಇರೋ ಬಡ್ಡಿ ಸಮೇತ. ಕೊಟ್ಟಾಗ ಇಸ್ಕೊಳಕ್ಕೆ ಅದನ್ನು ಧರ್ಮಸ್ಥಳದ ದಾನದ ಹಣವಲ್ಲ. ನಾಳೆ ಸೂರ್ಯ ತಾಯಿ ಗರ್ಭದಿಂದ ಹೊರಗೆ ಬರೋದ್ರೊಳಗೆ ನನ್ನ ಹಣ, ಇಲ್ಲವಾದರೆ ನಿಮ್ಮಿಬ್ಬರ ಹಣ. ಶ್ರೀಮಂತರೇ, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ. ನಿಮ್ಮ ಕಾಲಿಡಿದು ಬೇಡ್ಕೊಳ್ತೀನಿ, ನಿಮ್ಮ ಕೈ ಮುಗಿತೀನಿ. ಅಲ್ಲೇ ಯಾಕವ ತಂಗಿ, ಕಣ್ಣೀರ್ ನಾಟಕ ಬಹಳ ಚಂದ ಮಾಡ್ತಿರಲ್ಲ ಮೂರು ಮಂದಿ. ಶೆಟ್ಟಿ ಮಾತು ನೆಟ್ಟಾಗಿರಲಿ. ನಿಮ್ಮ ಹಣವನ್ನು ಇನ್ನು 15 ದಿನದಲ್ಲಿ ತಂದು ಕೊಡುತ್ತೇವೆ. ಶ್ರೀಮಂತರೇ, ಅದಕ್ಕೂ ಮೀರಿ ಏನೋ ಮಾಡ್ತೀರೋ ಮಾಡ್ರಿ, ಆದ್ರೆ ಹೊಲದ ಕಾಗದಕ್ಕೆ ಮಾತ್ರ ಸಹಿ ಹಾಕೋದಿಲ್ಲ. ನಿನಗೆ ಯಾತಕ್ಕೆ ಬೇಕು ಆ ಹೊಲದ ವಿಷಯ? ನಿನ್ನ ಜನ್ಮಕ್ಕೆ ಕಾರಣ ಗೊತ್ತೇನದ ಕೂಸು ನೀನು. ಶ್ರೀಮಂತ್ರೆ, ನನ್ನ ಮಗನಿಗೇನಾದರೂ ನಾನು ಸುಮ್ಮನಿರಲ್ಲ. ಸುಮ್ಮನಿರಲ್ಲ? ಶಿವಪ್ಪ, ನಿನಗೆ ಯಾತಕ್ಕೆ ಬೇಕೋ ಬೀದಿಯಲ್ಲಿ ಬಿದ್ದ ಪಿಂಡದ ಕೂಸಿನ ಮೇಲೆ ಕರುಣೆ? ಯಾವದ ಗಂಡಸರಿಗೆ ಕಾಮದ ಸೆರಗ ಹಾಸಿದ ಸೂಳೆ ಇವನ ತಾಯಿ. ಏ ಧರ್ಮ ಕೆಟ್ಟ ಸುಳೆ ಮಗನೇ, ನನ್ನ ಹೆತ್ತಳ ಬಗ್ಗೆ ಮಾತಾಡಿದ ಆ ಬಾಂಡ ಶ್ರೀಮಂತ, ನಿನ್ನ ಕತೆ ಮುಗೀತು. ರಮೇಶ, ಅವರ ಮೇಲೆ ಕೈ ಮಾಡಿದರೆ ನನ್ನ ನಾಣಿಯಾಗಿದೆ ನಿನಗೆ. ಎಂತ ಕೆಲಸ ಮಾಡಿಬಿಟ್ಟಪ್ಪ ಈ ನೀಚನ ಉಳಿಸಿ. ಅಪ್ಪ, ಇಂಥವ್ರಿಂದ ಎಷ್ಟೋ ಬಡ ಪಾಪಿಗಳು ಬೀದಿಯಲ್ಲಿ ಜೀವನ ಸಾಗಿಸಿದ್ದಾರಪ್ಪ, ಜೀವನ ಸಾಗಿಸಿದ್ದಾರೆ. ನಡೆಯೋಣ, ಮನೆಗೆ ಹೋಗೋಣ. ಬಾ ಅಪ್ಪ. ಲೇ ಕರ್ಮದ ಪಿಂಡ, ಇದು ಶ್ರೀಮಂತ ಧರ್ಮರಾಜನ ಮೇಲೆ ಕೈ ಮಾಡಿದೆಯಲ್ಲ, ಇದು ನಿನ್ನ ಕೊನೆ ಉಸಿರು ಎಳೆದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಏ ಶಿವ್ಯ, ಗುಂಡ ಹುಡುಗರ ಬೆಳೆಸಿ ಬಂಡಸ್ತಾನಿಗೆ ಯಾವ ಮಗನೇ? ಶೆಟ್ಟಿ, ಕರಿಯೋ ಮರನನ್ನು ಕಟ್ಟಿ ಕಂಬಕ್ಕೆ ಬಡ ನಾಯನನು. ನಾನು ಮೆಟ್ಟಿನಿಂದ ಗೂಡಿನಿಂದ ಬಂದು ಸೊಕ್ಕು ಮುರುತ್ತೇನೆ. ಆಯ್ತ್ರಿ ಸಾವುಕಾರ, ಕರ್ಕೊಂಡ್ ಬರ್ತೀನಿ. ಮಗನ್ ನೋಡೇ ಬಿಡಮ್ರಿ ಒಂದು ಕೈ. ಅಪ್ಪ, ನೀವು ಮನೆಗೆ ಹೋಗಿ ಹತ್ತಿ ಹಣ 10,000 ಹೋಗಲಿ. ಹತ್ತಿದ ಈ ಬ್ಯಾಂಕಿಗೆ 10 ತಲೆ ಉರುಳಿದ್ರು ಸರಿ, ನಾನು ನೋಡೇ ಬರ್ತೇನೆ. ರಮೇಶ, ಬೇಡಪ್ಪ ಬೇಡ. ಬಾ, ಶ್ರೀಮಂತರ ಕಾಲಿಗೆ ಬಿದ್ದು ಕ್ಷಮೆ ಕೇಳಪ್ಪ, ಕ್ಷಮೆ ಕೇಳು. ನಮಗೇಕಪ್ಪ ಬೇಕಪ್ಪ ಅವರ ಜೊತೆ ಕಾರಸ್ಥಾನ. ಹೌದಣ್ಣ, ಅಪ್ಪ ಹೇಳುವ ಮಾತು ನಿಜವಿದೆ. ನೋಡಿ ಶ್ರೀಮಂತರೇ, ನಮ್ಮ ಅಣ್ಣನ ಪರವಾಗಿ ನಾನು ನಿಮ್ಗೆ ಕ್ಷಮೆ ಬೇಡ್ತೀನಿ, ಕ್ಷಮಿಸಿ ಬಿಡಿ. ಕ್ಷಮೆ? ಯಾವ ಕ್ಷಮೆಲೇ ರಾಮ್ಯ? ಕಂಡ ಶ್ರೀಮಂತ ಗಂಡಸರಿಗೆ ಸೆರಗ ಹಾಸಿದ ಸುಳೆ ಮಗನಿಗೆ ಇಷ್ಟೊಂದು ಸೊಕ್ಕಿರ್ಬೇಕಾದ್ರೆ ಒಳ್ಳೆಯ ರಕ್ತದಿಂದ ಬಂದ ನನಗೆ ಎಷ್ಟಿರ್ಬೇಕು ಸೊಕ್ಕು? ದಯವಿಟ್ಟು ಬಿಟ್ಟು ಬಿಡಿ ಶ್ರೀಮಂತ್ರೆ. ನಾಳೆ ನಿಮಗೆ
ಹಣ ಕೊಡದಿದ್ದರೆ ನನ್ನ ಹೊಲ ಬಿಟ್ಟು ಕೊಡುತ್ತೇನೆ ಶ್ರೀಮಂತ್ರೆ, ಹೊಲ ಬಿಟ್ಟು ಕೊಡುತ್ತೇನೆ. ಕಟ್ಟು ಕಂಬಕ್ಕೆ ಬಿಡೋಣ ಈಗ ನಾನು. ಯಾಕೆ? ಯಾರಿದ್ದಾರೋ? ಹೊಡಿಬೇಡಿ ಶ್ರೀಮಂತ್ರೆ, ಹೊಡಿಬೇಡಿ ಶ್ರೀಮಂತ್ರೆ. ಹಲೋ ಹಲೋ ಲೇ ಧರ್ಮ್ಯ, ಹೊಡಿಬೇಡಿ ಶ್ರೀಮಂತ್ರೆ, ಹೊಡಿಯಬೇಡಿ. ನಾಳೆ ನಮ್ಮ ಹಣ ಕೊಡದಿದ್ರೆ ನಮ್ಮ ಹೊಲ ಬಿಟ್ಟು ಕೊಡ್ತೇವೆ. ಹೊಡಿಬೇಡಿ ಶ್ರೀಮಂತ್ರೆ, ಹೊಡಿಬೇಡಿ. ಶ್ರೀಮಂತರೇ, ದಯವಿಟ್ಟು ಇಂಥ ಕೆಲಸ ಮಾಡಬೇಡಿ. ನಮ್ಮ ಅಣ್ಣನನ್ನು ಬಿಟ್ಬಿಡಿ. ನೀವು ಸರಿ ಆಚೆ ಹೋಲು ಶ್ರೀಹಣ್ಣೆ, ನಿನಗೆ ನಿನ್ನ ಅಣ್ಣ ಬೇಕಾದ್ರೆ ನಿನ್ನ ಮೈ ಮಾರಿ ನನ್ನ ಹಣ ಕೊಟ್ಟು ನಿನ್ನ ಅಣ್ಣ ಬೆಳೆಸಿಕೊಂಡು ಹೋಗು. ಲೇ ಧರ್ಮ್ಯ, ನನ್ನ ತಂಗಿಯ ಮೈ ಮಾರನ್ನುವ ನಿನ್ನನ್ನು ಕಾಲಲ್ಲಿ ತುಳಿದು ಸಾಯಿಸುತ್ತೇನೆ ಮಗನೇ. ಏ ಶ್ರೀಮಂತ, ನಿಮ್ಮ ತಂದೆ ಕಾಲದಿಂದ ಬಂದರೆ ಅವರು ತಮ್ಮ ಹೊಟ್ಟೆ ಮಕ್ಕಳ ತರ ಕಾಣುವರು. ಅಂತವರ ಹೊಟ್ಟೆಯಲ್ಲಿ ನಿನ್ನಂತ ನೀಚ ಹುಳ ಹುಟ್ಟಿದೆ ಅಂದ್ರೆ ಛೆ, ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ಏ ಶಿವ, ನನಗೆ ಬುದ್ಧಿ ಹೇಳ್ತೀಯ ಮಗನೇ? ನೀನೊಬ್ಬ ಶಂಡ ನನ್ನ ಮಗ. ಲೇ ಧರ್ಮ್ಯ, ನೀನ್ ಯಾವ ಗಂಡಸು ಚಂಡನಾಗಿ ನನ್ನ ಕಟ್ಟಿಸಿ ವಯಸ್ಸಾದ ಮನುಷ್ಯನ ಮೇಲೆ ಪೌರುಷ ತೋರಿಸುವ ನೀನೊಬ್ಬ ಚಂಡ ಗಂಡಸ. ಏ ರಾಮ್ಯ, ನನಗೆ ಶಂಡ ಅನ್ನೋತೀಯ ಮಗನೇ? ಲೇ ಧರ್ಮ್ಯ, ಅಪ್ಪ ನೀವು ಮನುಷ್ಯರ ಇಲ್ಲ ಮೃಗಗಳು, ಅದರ ಬಿಚ್ಚಿ ಅವನನ್ನ. ಜಗದೀಶ್, ಈ ವಿಷಯ ನಿನಗೆ ಗೊತ್ತಿಲ್ಲ, ಊರಿಂದ ಬಂದಿದೆಯಾ, ಒಳಗೆ ಹೋಗು. ಅದನ್ನ ಬಿಟ್ಟು ನನಗೆ ಎದುರಾದ್ರೆ ಮಗ ಅನ್ನೋದು ಮಮ್ಮತ್ತೆ ಮರೆಯಬೇಕಾಗುತ್ತದೆ. ಎಚ್ಚರ. ಶ್ರೀಮಂತ್ರೆ, ನನ್ನ ಮಗನನ್ನು ದಯವಿಟ್ಟು ಬಿಡಿಸಿ ಕೊಡಿ ಶ್ರೀಮಂತ್ರೆ, ನಿಮ್ಮ ಕಾಲಿಗೆ ಬೀಳುತ್ತೀನಿ. ನನ್ನ ಮಗನನ್ನು ಬಿಡಿಸಿ ಕೊಡಿ ಶ್ರೀಮಂತ್ರೆ. ಛೇ, ನಿಮ್ಮಂತ ಹಿರಿಯರು ಕಾಲು ಹಿಡಿಯುವುದೇ? ಶಿವಪ್ಪ, ನೀನೇನು ಹೆದರಬೇಡ, ನಾನಿದ್ದೀನಿ. ಕರಿಯ, ಮೊದಲ ಬಿಚ್ಚು ಅವನನ್ನು. ಜಗದೀಶ್, ನಾನು ನಿನ್ನ ತಂದೆ, ನನಗೆ ಎದುರಾದೆಲ್ಲ. ಅಪ್ಪ, ತಂದೆ ಆದರೇನು, ತಾಯಿ ಆದರೇನು, ತಪ್ಪು ತಪ್ಪೆ ಅಪ್ಪ. ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜ ಮುತ್ತಜ್ಜರು ನ್ಯಾಯ ಹೇಳುವ ಧರ್ಮಾಧಿಕಾರಿಗಳು. ಧರ್ಮವನ್ನು ಕಾಪಾಡಿಕೊಂಡು ಹೋಗಲೆಂದು ಧರ್ಮಸ್ಥಾನದಲ್ಲಿ ಕೂಡಿಸಿ ಧರ್ಮರಾಜನೆಂದು ಹೆಸರಿಟ್ಟರು. ಆದರೆ ನೀನು ಮಾಡುತ್ತಿರುವುದು ಕೆಲಸ ನಿನ್ನಂಥವನಿಗೆ ನನ್ನ ತಂದೆ ಎಂದು ಹೇಳಿಕೊಳ್ಳೋದಕ್ಕೆ ನಾಚಿಕೆ ಆಗುತ್ತಿದೆ. ಜಗದೀಶ್, ನಾನು ನನ್ನ ತಂದೆ, ನನಗೆ ಎದುರಾದೆಲ್ಲ. ಕರಿಯ, ಬಿಚ್ಚವರನು. ಶೆಟ್ಟಿ, ನಡೆ ಹೋಗೋಣ. ನಡಿ ಹೋಗೋಣ, ಸಾವ್ಕಾರ. ರಮೇಶ, ನನ್ನ ತಂದೆ ಮಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳುತ್ತೇನೆ. ಶ್ರೀಮಂತ್ರೆ, ಅಂತ ಮಾತಾಡಬೇಡಿ ಶ್ರೀಮಂತ್ರೆ, ಅಂತ ಮಾತಾಡಬೇಡಿ. ನೋಡು ಶಿವಪ್ಪ,
ನೀವು ನೋಡು ಶಿವಪ್ಪ, ನೀವು ಇಂಥ ಕೆಟ್ಟ ಕೆಲಸ ಮಾಡಿರುವುದಿಲ್ಲ ಎನಿಸುತ್ತದೆ. ಏಕೆಂದರೆ ನೀವು ಹಿರಿಯರು. ಇರಲಿ, ಇವರನ್ನು ಕರೆದುಕೊಂಡು ಮನೆಗೆ ಹೋಗಿ. ಓಹೋ, ಇವಳು ನಿಮ್ಮ ಮಗಳು ತಾನೇ? ಹೌದು ಶ್ರೀಮಂತ್ರೆ, ಇವಳು ನನ್ನ ಮಗಳು ಸವಿತಾ ಅಂತ. ಶ್ರೀಮಂತ್ರೆ, ನಿಮ್ಮ ಈ ಉಪಕಾರ ನಾನು ಸಾಯೋದವರೆಗೂ ಮರೆಯುವುದಿಲ್ಲ ಶ್ರೀಮಂತ್ರೆ, ಸಾಯುವವರೆಗೂ ಮರೆಯುವುದಿಲ್ಲ. ಶ್ರೀಮಂತರೇ, ಎಂಥವ್ರ ಹೊಟ್ಟೆಯಲ್ಲಿ ಎಂಥವ್ರು ಹುಟ್ಟಿದಿರಿ. ನಿಮ್ಮ ತಂದೆ ಬಡವರೆಂದರೆ ಕೆಂಡ ಕಾರುತ್ತಾರೆ, ಆದರೆ ನೀವು ದೇವರಾಗಿ ನಾವಿನ್ನ ಬರುತ್ತೇವೆ. ದೇವ, ಶ್ರೀ ತಾಯಿ ಗುಪ್ತಾಯಿ ದೇವಿ, ಎಂಥ ಧರ್ಮ ತುಂಬಿದ ಮನೆಯಲ್ಲಿ ಅಂಥ ಅನ್ಯಾಯ ನಡೆದಿದೆ. ಎಂಥ ನೀಚ ನನ್ನ ತಂದೆ. ಓಹೋ, ಇರಲಿ, ಎಂಥವರ ಮನೆಯಲ್ಲಿ ಎಂಥ ಗುಲಾಬಿ ಹೂವು ಅರಳಿದೆ. ಆ ಗುಲಾಬಿ ಹೂವಿಗೆ ದುಂಬಿ ನಾನಾಗಬಹುದಲ್ಲವೇ? ಮಾಡಿದ್ರ ಮಾಡಬೇಕು ನನ್ನ